Hello guys, welcome back to our channel Arya Kannada Vlogs. Hello guys. So ನಾವು ಇವತ್ತು ಯಾವುದೋ ಒಂದು ಜಾಗದಲ್ಲಿದ್ದೀವಿ. ಯಾವ ಜಾಗದಲ್ಲಿದ್ದೀವಿ? ನಾವು ಇವತ್ತು ಹ್ಯಾಂಡರ್ಸನ್ ವೇವ್ಸ್ ಅಂತ ಒಂದು ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿ ನೋಡಿದ್ರೆ ಸುತ್ತಮುತ್ತ ನೋಡಿ ಸಿಂಗಾಪುರಲ್ಲಿದ್ದೀವಿ ಅಂತಲೇ ಅನ್ನಿಸ್ತಾ ಇಲ್ಲ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಫುಲ್ ಗ್ರೀನರಿ ಮತ್ತು ದಟ್ಟವಾದ ಸಖತ್ ಗ್ರೀನರಿ ಇದೆ ಮತ್ತು ಟ್ರೆಕ್ಕಿಂಗ್ ಸ್ಪಾಟ್ ಕೂಡ. ನಾನು ಸಿಂಗಾಪುರಲ್ಲಿ 6 ಇಯರ್ಸಿಂದ ಇದ್ದೀನಿ. ಸೊ ದಿಸ್ ದ ಫಸ್ಟ್ ಟೈಮ್ ನಾನು ಬಂದಿದ್ದೀನಿ. ಸೊ ಬನ್ನಿ ನಾವು ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡೋಣ ವ್ಲಾಗ್ನ ಇಲ್ಲಿಂದ. ಸೊ ನಾವು ನಿಮ್ಗೆ ಹ್ಯಾಂಡರ್ಸನ್ ವೇವ್ಸ್ ಹೇಗಿದೆ ಅಂತ ತೋರಿಸ್ತೀವಿ ನಾವು ಇವತ್ತು. ಏನಂತೀರ ಮ್ಯಾಮ್? ಎಸ್, ಸೊ ಇಲ್ಲೇನಿದೆ ಅಂತ ಎಕ್ಸ್ಪ್ಲೋರ್ ಮಾಡೋಣ. ನಮ್ಮ ಜೊತೆ ನೀವು ಬನ್ನಿ. ಸೊ ಬಿಫೋರ್ ನಾವು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಪ್ಲೀಸ್ ಡೋಂಟ್ ಫರ್ಗೆಟ್ ಟು ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ದ ವಿಡಿಯೋ. ನೀವಿಲ್ಲಿ ನೋಡ್ತಿರ್ಬೋದು, ಬಸ್ ಸ್ಟಾಪ್ ಪಕ್ಕದಲ್ಲೇ ಸ್ಟೇರ್ ಕೇಸ್ ಥರ ಕೊಟ್ಟಿದ್ದಾರೆ. ಇದನ್ನು ಹತ್ಕೊಂಡೆ ನಾವು ಹೆಂಡರ್ಸನ್ ವೇವ್ಸ್ ಬ್ರಿಡ್ಜ್ ಹತ್ರ ಹೋಗೋದು. ನಾನು ಇದನ್ನು ಸ್ಟಾರ್ಟ್ ಮಾಡಬೇಕಾದ್ರೆ ಫುಲ್ ಎನರ್ಜೆಟಿಕ್ ಆಗಿ ಹತ್ತುತ್ತಿದ್ದೀನಿ ಸ್ಟೇರ್ ಕೇಸ್ನ. ಬಟ್ ನಾವು ಈ ಜರ್ನಿನ ಕಂಪ್ಲೀಟ್ ಮಾಡೋಷ್ಟೊತ್ತಿಗೆ ನನ್ನ ಹತ್ರ ಇದೇ ಎನರ್ಜಿ ಖಂಡಿತ ಇರಲಿಲ್ಲ. ದೂರದಿಂದ ಬ್ರಿಡ್ಜ್ ಈ ತರ ಕಾಣಿಸುತ್ತೆ ನಮಗೆ. ಗೈಸ್, ಯಾವುದೋ ಹಿಂದೆ ನೋಡಿ ನಾನು ಸಿಂಗಾಪುರಲ್ಲಿದ್ದೀನಿ ಅನ್ನಿಸ್ತಿಲ್ಲ. ಯಾವುದೋ ಕಾಡಲ್ಲಿರೋ ಥರ ಫೀಲ್ ಬರ್ತಾ ಇದೆ. ಜನ ಬೇರೆ ಜಾಸ್ತಿ ಇಲ್ಲ. ನೋಡೋಣ ಮುಂದೆ ಹೋಗ್ತಾ ಹೋಗ್ತಾ ಜನ ಇರ್ಬೋದು. ಸೀರಿಯಸ್ಲಿ ಇಷ್ಟು ಗ್ರೀನರಿ ಇದೆ ಸುತ್ತಮುತ್ತ. ಒಂದು ಕಾಡಲ್ಲಿರೋ ಥರ ಅನ್ನಿಸ್ತಾ ಇದೆ. ಆ್ಯಕ್ಚುಲಿ ಕಾಡಲ್ಲಿರೋ ಫೀಲ್ ಬರ್ತಾ ಇದೆ. ಅದು ಮರಗಳೆಲ್ಲ ನೋಡ್ಬೋದು, ಉದ್ದ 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 ಮರಗಳು, ಸಖತ್ತು. ಒಂಥರ ವಾಕಿಂಗ್ ಮಾಡೋರಿಗೆಲ್ಲ ಚೆನ್ನಾಗಿದೆ ಸ್ಪಾಟ್. ವಾಕಿಂಗು, ಜಾಗಿಂಗು, ನೇಚರ್ ಮಧ್ಯೆ ಮಾಡಬೇಕು ಅನ್ನೋರಿಗೆ ಚೆನ್ನಾಗಿದೆ ಸ್ಪಾಟ್. ನಾನು ಅಷ್ಟೇ ಸಿಂಗಾಪುರಲ್ಲಿ ಆಲ್ಮೋಸ್ಟ್ 6 ಇಯರ್ಸಿಂದ ಇದ್ದೀನಿ. ಇದು ಐ ಡಿಂಟ್ ನೋ ದೇರ್ ವಾಸ್ ಎ ಪ್ಲೇಸ್ ಲೈಕ್ ದಿಸ್ ಅಂತ. ಸೊ ಇದು ಹ್ಯಾಂಡರ್ಸನ್ ವೇವ್ ಬ್ರಿಡ್ಜ್ ಹತ್ರ ಹೋಗೋಕ್ಕೆ. ರಮಿ, want to take a snap? ಸೊ ಇದೇ ನೋಡಿ ಹೆಂಡರ್ಸನ್ಸ್ ವೇವ್ ಬ್ರಿಡ್ಜ್. ಇದು ವೇವ್ ಶೇಪಲ್ಲಿ ಇರೋದ್ರಿಂದ ಇದನ್ನು ಹೆಂಡರ್ಸನ್ಸ್ ವೇವ್ ಬ್ರಿಡ್ಜ್ ಅಂತ ಕರೀತಾರೆ. ಇಲ್ಲಿಂದ ಡ್ರೋನ್ ಶಾಟ್ಸ್ ತೆಗಿಯೋಕ್ಕೆಲ್ಲ ಸೂಪರಾಗಿರುತ್ತೆ. ನೀವು ನೋಡ್ತಿರ್ಬೋದು, ವ್ಯೂನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಕಾಡು ಮತ್ತು ಆ ಕಡೆ ಸೈಡ್ ನೋಡಿದ್ರೆ ಒಂಥರ ಬಿಲ್ಡಿಂಗ್ಸ್ ಗೊತ್ತಾಗ್ತಾ ಇದೆ. ಇನ್ನೂ ಸ್ವಲ್ಪ ಮುಂದೆ ನೋಡಿದ್ರೆ ಓಷನ್ಸ್ ಗೊತ್ತಾಗ್ತಿದೆ. ಕ್ಯಾಮ್ರಾದಲ್ಲಿ ಅದು ಕಾಣಿಸ್ತಿಲ್ಲ ಅನಿಸುತ್ತೆ, ಬಟ್ ಅಲ್ಲಿ ಓಷನ್ ಕೂಡ ಇದೆ. ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ. ಇದು 274 ಮೀಟರ್ ಲೆಂತ್ ಆ್ಯಂಡ್ 36 ಮೀಟರ್ ಹೈಟಲ್ಲಿದೆ ಈ ಬ್ರಿಡ್ಜ್. ಇದು ಮೌಂಟ್ ಫೇಬರ್ ಪಾರ್ಕ್ ಆ್ಯಂಡ್ ತೆಲೋಗ್ ಬ್ಲಂಗಾ ಹಿಲ್ ಪಾರ್ಕ್ನ ಕನೆಕ್ಟ್ ಮಾಡುತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು, ಫುಲ್ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ. ಇಲ್ಲಿ ಏನೋ ಆಲ್ಟ್ರೇಷನ್ಸ್ ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ತೀನಿ. ಸೊ ಅದಕ್ಕಾಗಿ ನಾವಿಲ್ಲಿ ಜಾಸ್ತಿ ಶೂಟ್ ಮಾಡೋದಕ್ಕಾಗಲಿಲ್ಲ. ತುಂಬ ನಾಯ್ಸ್ ಬೇರೆ ಇತ್ತು ಹೇಳಬೇಕು ಅಂತ ಅಂದರೆ. ಸೊ ನೆಕ್ಸ್ಟು ಈ ತೆಲೋಗ್ ಬ್ಲಂಗಾ ಹಿಲ್ ಪಾರ್ಕಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಈ ಪಾರ್ಕಲ್ಲಿ ಫಾರೆಸ್ಟ್ ಟ್ರೇಲ್ ಆರ್ ಫಾರೆಸ್ಟ್ ವಾಕ್ ಅಂತ ಮಾಡಿದ್ದಾರೆ. ಇಲ್ಲೇನು ಅಂದರೆ ಆ ಕಡೆ ಈ ಕಡೆ ದೊಡ್ಡ ದೊಡ್ಡ ಮರಗಳಿವೆ ಆ್ಯಂಡ್ ಅದ್ರ ಮಧ್ಯೆ ರೋಡ್ ಥರ ಮಾಡಿದ್ದಾರೆ. ಇದೊಂಥರ ಬೆಟ್ಟದ ಮಧ್ಯೆ ಕಾಡಲ್ಲಿ ನಡ್ಕೊಂಡು ಹೋಗುವಂಥ ಫೀಲ್ ನಮಗೆ ಕೊಡುತ್ತೆ. ಅವಾಗ ತಾನೇ ಮಳೆ ಬೇರೆ ಬಂದಿತ್ತು, ಎಲ್ಲ ಒದ್ದೆ ಇದೆ, ಮಣ್ಣು ರೋಡ್ ಎಲ್ಲ ಒದ್ದೆ ಇದೆ. ಮೇಲ್ಗಡೆಯಿಂದ ಹನಿ ಹನಿ ತೊಟ್ಟಿಕ್ತಿತ್ತು ಎಲೆಗಳಿಂದ. ಇದೊಂಥರ ಒಳ್ಳೆ ಫೀಲ್ ಕೊಡ್ತಿತ್ತು ಅಂತಲೇ ಹೇಳ್ಬೋದು. ನಮ್ಮ ಈ ವಾಕ್ನ ನಾವು ಎಂಜಾಯ್ ಮಾಡ್ಕೋತಾ ಹೋಗ್ತಾ ಇದ್ದೀವಿ. Look, we have an unexpected guest. ಯಾವುದೋ ಒಂದು ಕೋಳಿ ಬಂದ್ಬಿಟ್ಟಿದೆ ಇಲ್ಲಿ. ಯಾರ್ದೋ ಮನೆ ತಪ್ಪಿಸ್ಕೊಂಡು. ನಾಟಿ ಕೋಳಿ. ಫಾರೆಸ್ಟ್ ವಾಕ್ ಮುಗಿಸ್ಕೊಂಡು ಬಂದಮೇಲೆ ಇಲ್ಲೊಂದು ಗಾರ್ಡನ್ ಏರಿಯಾ ಥರ ಕಾಣಿಸುತ್ತೆ. ಇಲ್ಲಿ ಫುಲ್ ಪಿಂಕ್ ಕಲರ್ ಬೋಗನ್ ವಿಲ್ಲೋ ಆರ್ ಪೇಪರ್ ಫ್ಲವರ್ ಅಂತ ಏನಂತೀವಲ್ಲ ಅದಿದೆ. ಇಲ್ಲಿ ಜಾಸ್ತಿ ಹೂ ಬಿಟ್ಟಿಲ್ಲ, ಇನ್ನೂ ಜಾಸ್ತಿ ಹೂ ಬಿಟ್ಟಿದ್ರೆ ಇನ್ನೂ ಸಖತ್ತಾಗಿ ಕಾಣಿಸೋದು. ಇಲ್ಲೊಂಥರ ಜಾಗ ಮಾಡಿದ್ದಾರೆ ಫ್ರೆಂಡ್ಸ್ ಎಲ್ಲ ಕುತ್ಕೊಂಡು ಮಾತಾಡೋದಕ್ಕೆ, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಕುತ್ಕೊಂಡು ಈ ವ್ಯೂನ ಎಂಜಾಯ್ ಮಾಡೋದಕ್ಕೆ, ಎಕ್ಸಸೈಸ್ ಆದಮೇಲೆ
ಅಂತಲೇ ಇಲ್ಲೊಂದು ಸ್ವಲ್ಪ ಜಾಗ ಕೊಟ್ಟಿದ್ದಾರೆ. ಒಂಥರ ಅಲ್ಲಿ ಕೂತ್ಕೊಂಡು ಪಿಂಕ್ ಕಲರ್ ಫ್ಲವರ್ಸ್ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಇದು ಕೂಡ ಫಾರೆಸ್ಟ್ ವಾಕ್, ಆದರೆ ಇಲ್ಲಿ ಸ್ಟೀಲ್ ವಾಕ್ವೇನ ಮಾಡಿದ್ದಾರೆ. ಇದನ್ನು ತುಂಬ ಹೈಟಲ್ಲಿ ಮಾಡಿದ್ದಾರೆ, ಒಂಥರ ಎಲಿವೇಟೆಡ್ ವಾಕ್ವೇ, ಸೊ ದಟ್ ನಾವು ಟ್ರೀ ಟಾಪ್ನೆಲ್ಲ ನಾವು ಐ ಲೆವೆಲಲ್ಲಿ ನೋಡ್ಬೋದು ಅಂತ. ಆ್ಯಂಡ್ ಕತ್ಲೆ ಆದಮೇಲೆ ಇಲ್ಲಿ ನೋಡಿ ಲೈಟ್ ಬರೋ ಥರ ಕೂಡ ಮಾಡಿದ್ದಾರೆ, ಸೊ ದಟ್ ಕತ್ಲೆ ಆದಮೇಲೂ ವಾಕಿಂಗ್ ಮಾಡೋರಿಗೆ, ಜಾಗಿಂಗ್ ಮಾಡೋರಿಗೆ ಸ್ವಲ್ಪ ಉಪಯೋಗ ಆಗಲಿ ಅಂತ. ಆದರೆ ಕತ್ಲೆ ಆಗ್ತಾ ಆಗ್ತಾ ಸ್ವಲ್ಪ ಸೊಳ್ಳೆಗಳ ಕಾಟ ಜಾಸ್ತಿನೇ ಆಗುತ್ತೆ ಇಲ್ಲಿ. ಆ್ಯಂಡ್ ನಾವಿನ್ನೇನು ವಾಕಿಂಗ್ ಎಂಡ್ ಮಾಡಬೇಕು ಅಷ್ಟೊತ್ತಿಗೆ ಈ ಬ್ಯೂಟಿಫುಲ್ ಜಾಗ ನಮಗೆ ಕಾಣಿಸ್ತು. ಇದೊಳ್ಳೆ ನನಗೆ ಊಟಿನ ಜ್ಞಾಪಿಸ್ತಾ ಇತ್ತು. ನಾನು ಈ ಪ್ಯಾಂಡಮಿಕ್ ಟೈಮಲ್ಲಿ ಕಲ್ತಿರೋಂಥ ದೊಡ್ಡ ಪಾಠ ಏನು ಅಂತ ಅಂದರೆ, ನಾವು ಎಲ್ಲೂ ಆಚೆ ಹೋಗೋಕ್ಕಾಗ್ತಿಲ್ವಲ್ಲ ಅಂತ ಕೊರಗೋದಕ್ಕಿಂತ ಈ ನಮ್ಮ ಸುತ್ತಮುತ್ತ ಇರೋವಂಥ ಜಾಗಗಳನ್ನ ಸ್ವಲ್ಪ ಜಾಸ್ತಿ ಎಕ್ಸ್ಪ್ಲೋರ್ ಮಾಡಬೇಕು, ಮತ್ತು ನೇಚರ್ ಡೀಟೇಲ್ಸ್ನ ಇನ್ನೊಂದು ಸ್ವಲ್ಪ ಗಮನ ಇಟ್ಟು ಅಬ್ಸರ್ವ್ ಮಾಡಬೇಕು ಅಂತ. ಕರೆಕ್ಟ್ ಅಲ್ವಾ? ಸೊ ನಮ್ಮ ಇವತ್ತಿನ ವಾಕಿಂಗ್ನ ನಾವಿಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ಜಾಗ ಬಂದು ಅಲೆಕ್ಸಾಂಡ್ರಾ ಆರ್ಚ್ ಅಂತ. ನೀವು ನೋಡ್ತಿರ್ಬೋದು, ಅಲ್ಲಿ ಆರ್ಚ್ ಥರ ಕಾಣಿಸ್ತಿದೆಯಲ್ಲ, ಅದೇ. ಇಲ್ಲಿ ನೈಟ್ 7 PM ಇಂದ 12 AM ತನಕ ಈ LED ಲೈಟಿಂದ ಲೈಟ್ ಅಪ್ ಮಾಡಿರ್ತಾರೆ. ಕತ್ಲೆಯಲ್ಲಿ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಸೊ ನೆಕ್ಸ್ಟು ನಾವು ಇವಾಗ ಮನೆಗೆ ವಾಪಸ್ ಹೋಗ್ತಾ ಒಂದು ಚೈನೀಸ್ ಬೇಕ್ರಿಯಿಂದ ಫಸ್ಟ್ ಟೈಮ್ ಚೈನೀಸ್ ಡೆಲಿಕಸೀಸ್ ಏನೋ ತೊಗೊಂಡು ಹೋಗಿದ್ದೀವಿ. ಅದನ್ನು ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಸೊ ಪ್ಲೀಸ್ ಕಂಟಿನ್ಯೂ ವಾಚಿಂಗ್ ದಿ ವಿಡಿಯೋ. ನಾನು ಇದನ್ನೆಲ್ಲ ಟ್ರೈ ಮಾಡ್ತಿರೋದು ಫಸ್ಟ್ ಟೈಮ್. ಸೊ ನೆಕ್ಸ್ಟ್ ನಾನು ಫನಿ ಫುಡ್ ರಿವ್ಯೂನ ಸ್ಟಾರ್ಟ್ ಮಾಡ್ಕೊಳ್ಳೋಣ, ಬನ್ನಿ. ಸೊ ನಾವು ಇವಾಗ ವಾಪಸ್ ಬಂದಿದ್ದೀವಿ ಮನೆಗೆ. ಇಲ್ಲಿ ಒಂದು ಚೈನೀಸ್ ಶಾಪ್ ಇಂದ ಇದೇನೋ ರೆಡ್ ಬೀನ್ ಬಾವ್ ಅಂತ ಏನೋ ಹೇಳ್ತಾರೆ, ಅದನ್ನ ತಗೊಂಡು ಬಂದಿದ್ದೀವಿ. ರೆಡ್ ಬೀನ್ ಮತ್ತೆ ಲೋಟಸ್ ಸೀಡ್. ಓಕೆ, ದಿಸ್ ಇಸ್ ವೆಜ್ ಸ್ಪ್ರಿಂಗ್ ರೋಲ್, ಮತ್ತೆ ಇದು ಮಲೈ ಕೇಕ್ ಅಂತೆ. ನಾನು ಆಕ್ಚುಲಿ ಇದೆಲ್ಲ ಯಾವ್ದು ಟ್ರೈ ಮಾಡಿದ, ನನಗೆ ಇಷ್ಟ ಇದೆ ಇವು ಡಿಶಸ್ ಎಲ್ಲ ಟ್ರೈ ಮಾಡೋದಕ್ಕೆ. ಬಟ್ ಪ್ರಾಬ್ಲಮ್ ಇಸ್ ವೆಜ್ ಯಾವುದು ನಾನ್ ವೆಜ್ ಯಾವುದು ಅಂತ ಗೊತ್ತೇ ಆಗಲ್ಲ ನನಗೆ. ಸೊ ನನಗೆ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ಪಾವ್, ರೆಡ್ ಬೀನ್ ಪಾವ್ ಅಲ್ವಾ. ಸೊ ಟ್ರೈ ಮಾಡಿ ಹೇಗಿದೆ ಅಂತ ಹೇಳ್ತೀನಿ. ಇದನ್ನ ಮೈದಾಯಿಂದ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಇದೆ ನೋಡಿ ಒಳಗಡೆ ರೆಡ್ ಬೀನ್ ಇದೆ. ಸೊ ಟೇಸ್ಟ್ ಮಾಡಲಾ? ಓಕೆ, ಚೆನ್ನಾಗಿದೆ, ಟ್ರೈ ಮಾಡ್ಬೋದು. ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ. ನೆಕ್ಸ್ಟ್ ಟೈಮ್ ಮಲೈ ಕೇಕ್ ಹೇಗಿದೆ ನೋಡೋಣ. ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ ಗೊತ್ತಿಲ್ಲ. ಇಟ್ಸ್ ಫ್ಲಫಿ, ಫುಲ್ ಫ್ಲಫಿ ಸ್ಟ್ರಕ್ಚರ್ ಇದೆ. ಗುಡ್, ಒಂಥರ ಸ್ವೀಟ್ ಜಾಸ್ತಿ ಇಲ್ಲ, ಒಂಥರ ಪ್ರೆಸೆಂಟ್ ಇದೆ, ಫ್ಲೇವರ್ ಚೆನ್ನಾಗಿದೆ. ಆ್ಯಂಡ್ ಇದು ವ್ಯಾಫಲ್ಸ್ ಅಂತ ಅರ್ಜುನ್ ಫೇವ್ರೆಟ್ ನೋಡಿ. ಇದೆ ಒಂದೇ ಸಲ ತಿನ್ನೋದಕ್ಕೆ ಒಂದು ದೊಡ್ಡದಾಗುತ್ತೆ. ಇದು ಬ್ಲೂಬೆರಿ ಫ್ಲೇವರ್ ತಗೊಂಡು ಬಂದಿದ್ದಾರಂತೆ. ಲೆಟ್ ಮಿ ಚೆಕ್. ಚೆನ್ನಾಗಿದೆ ವ್ಯಾಫಲ್ಸ್. ಹತ್ರ ತಗೊಂಡು ಸೊ ಅಷ್ಟೇ ಗೈಸ್, ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀವಿ. ಸಿ ಯು ಇನ್ ನೆಕ್ಸ್ಟ್ ವ್ಲಾಗ್ ಗೈಸ್. ಬಾಯ್, ಗುಡ್ ನೈಟ್, ಟೇಕ್ ಕೇರ್.